ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಶಮ್ಮು ಸ್ಮಾರ್ಟ್ ಕಿಚನ್. ಇವತ್ತಿನ ವಿಶೇಷ ರೆಸಿಪಿ ಏನಂದರೆ ಚಿಕನ್ ಕರ್ರಿ ಹೇಗೆ ಮಾಡೋದಂತ ನೋಡೋಣ. 500 ಗ್ರಾಮ್ ಅಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಸ್ಪೂನ್, ಚಿಟಿಕೆದಷ್ಟು ಅರಿಶಿಣ, 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, 1 ಸ್ಪೂನ್ ಗರಂ ಮಸಾಲ, 2 ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಮನೆಯಲ್ಲೇ ಒಣಗಿಸಿದಂಥ ಮೆಂತ್ಯ ಸೊಪ್ಪು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮನೆಯಲ್ಲೇ ರೆಡಿ ಮಾಡಿದ್ದದು ಮೆಂತ್ಯ ಸೊಪ್ಪು ಮನೆಯಲ್ಲೇ ಮಾಡಿದ್ದು ಹಾಕಿದರೆ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಟೇಸ್ಟ್ ಬರುತ್ತೆ. 1 ಅವರ್ ಮ್ಯಾರಿನೇಷನ್ ಮಾಡಬೇಕು. 1 ಅವರ್ ಆಗಿದೆ. ಇವಾಗ ಪ್ಯಾನ್ ಬಿಸಿ ಆಗಿದೆ, ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಹಾಕೋಣ. ಈರುಳ್ಳಿ ಫ್ರೈ ಆಗಿದೆ ನೋಡಿ. ಸ್ವಲ್ಪ ಚಿಕನ್ ಹಾಕೋಣ. ಹೈ ಫ್ಲೇಮಲ್ಲೇ ಇಡಬೇಕು ಗ್ಯಾಸು. ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆ ಮತ್ತು ಈರುಳ್ಳಿ, ಚಿಕನ್. 2-3 ನಿಮಿಷ ಬೇಯಿಸಬೇಕು. ಇದು ನೋಡಿ ಎಣ್ಣೆ ಬಿಟ್ಟಿದೆ. ಎಣ್ಣೆ ಬಿಟ್ಟಿದ್ದಾದಮೇಲೆ ನೀರು ಹಾಕಬೇಕು. ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು, ಮಿಕ್ಸ್ ಮಾಡಬೇಕು ಚೆನ್ನಾಗಿ. 2-3 ನಿಮಿಷ ಮುಚ್ಚಿ ಕುದಿಸೋಣ. ಈಗ ನೋಡಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಟೊಮೆಟೊ ಪ್ಯೂರಿ ಹಾಕೋಣ. ನೀರೆಷ್ಟು ಹಾಕಿ ಕುದಿಸೋಣ. ಕೊತ್ತಂಬರಿ ಸೊಪ್ಪು ಹಾಕೋಣ. ಎಣ್ಣೆ ಎಲ್ಲ ಹೇಗೆ ಬಿಟ್ಟಿದೆ ನೋಡಿ. 2-3 ನಿಮಿಷ ಮತ್ತೆ ಕುದಿಸೋಣ. ಇದು ನೋಡಿ ಗ್ರೇವಿ ಎಷ್ಟು ಚೆನ್ನಾಗಾಗಿದೆ. ಕರ್ರಿ ಚಿಕನು ಚೆನ್ನಾಗಿ ಬೆಂದಿದೆ. ಸರ್ವ್ ಮಾಡೋಣ ಇವಾಗ. ನನ್ನ ರೆಸಿಪಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.